नमस्ते सर, ನನ್ನ ಹೆಸರು ಶ್ವೇತಾ ಅಂತ. ಶ್ರೀ ವಿದ್ಯಾ ಕ್ಲಾಸ್ನಲ್ಲಿ ನಂಗೆ ಆದ ಎಕ್ಸ್ಪೀರಿಯೆನ್ಸ್ ಬಗ್ಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಫಸ್ಟು ನಾನು ಕ್ಲಾಸ್ ತೊಗೊಂಡಾಗ ನನಗೆ ಶ್ರೀವಿದ್ಯೆ ಅಂದರೆ ಏನು ಅಥವಾ ಇದರಲ್ಲಿ ಲಲಿತ ಸಹಸ್ರನಾಮ ಹೇಳ್ಕೊಡ್ತಿದ್ದಾರೆ ಅನ್ನೋ ವಿಷಯ ಕೂಡ ನಂಗೆ ಗೊತ್ತಿರಲಿಲ್ಲ. ಕ್ಲಾಸ್ ತೊಗೊಂಡೆ, ಆಮೇಲೆ ನನಗೆ ಗೊತ್ತಾದ ತಕ್ಷಣ ಅನ್ನಿಸ್ತು ನಾನು ನಿಜವಾಗ್ಲೂ ಲಲಿತ ಸಹಸ್ರನಾಮ ಕಲಿಯಲ್ಲ, ಇಷ್ಟೊಂದು ಪೂಜೆಗಳು ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅನಿಸುತ್ತೆ, 2 ವರ್ಷದ ಮಗ ಇದ್ದಾನೆ ನನಗೆ, ಆ ಥರ ಅಂದ್ಕೊಂಡಿದ್ದವಳು. ಇವತ್ತು ನಾನು 20 ನಿಮಿಷದಲ್ಲಿ ಪಾರಾಯಣ ಮಾಡಿ ಮುಗಿಸ್ತೀನಿ. ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದ. ನೀವು ಒಂದು ತಾಯಿ ಮಗುಗೆ ಹೇಗೆ ತುತ್ತು ಮಾಡಿ ತಿನ್ನಿಸ್ತಾಳೋ ಅಷ್ಟು ನಮಗೆ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದೀರಾ. ಈ ಜನ್ಮಕ್ಕೆ ಇರೋಣ ಅಂತೂ ತೀರ್ಸೋಕ್ಕಾಗಲ್ಲ. ನಾವು ನಮ್ಮ ಎಲ್ರಿಗೂ ನಾನು ಹೇಳೋದು ಇಷ್ಟೇ, ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸರ್ ಯಾವುದಾದ್ರೂ ಕ್ಲಾಸ್ ಮಾಡಲಿ ಅಥವಾ ಅವ್ರು ಯಾವುದಾದ್ರೂ ಒಂದು ವಿಡಿಯೋ ಹಾಕಿರಲಿ, ಅದನ್ನು ಕಂಪ್ಲೀಟಾಗಿ ನೋಡಿ ಕಲ್ತ್ಕೊಳ್ಳಿ. ನಿಜವಾಗ್ಲೂ ನಮ್ಮ ಎಲ್ಲರ ಜೀವನದಲ್ಲಿ ಬದಲಾವಣೆಗಳನ್ನು ನಾವು ನೋಡ್ಬೋದು. ಅವರು ಸರ್ ಇವಾಗ ನೋಡೋಕೆ ಈ ಥರ ಇದ್ದಾರೆ, ಒಂದೊಂದ್ಸಲ ನಗಿಸ್ತಾರೆ ಕಾಮಿಡಿ, ಅವ್ರ ಫೇಸೇ ಅದಲ್ಲ, ಅವ್ರದ್ದು ಶಕ್ತಿ ಅಥವಾ ಅದ್ರ ಬಗ್ಗೆ ನಾವು ಅಥವಾ ನಾವು ಕೊಡೋ ಫೀಸ್ ಆಗಲಿ ಏನು ಅದಕ್ಕೆ ಸಮಾನ ಯಾವುದಕ್ಕೂ ಅವ್ರಿಗೆ ಈಕ್ವೆಲ್ಲ ಇಲ್ಲ. ಅದು ಅವ್ರು ಆ್ಯಕ್ಚುಲಿ ನಮಗೆ ದೇವ್ರ ಥರ ಬಂದು ಎಲ್ಲರಿಗೂ ಅವರಲ್ಲಿರೋ ಒಂದು ವಿದ್ಯೆನಾಗಲಿ ಶಕ್ತಿನೂ ಕೂಡ ನಮಗೆ ಸ್ವಲ್ಪ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟೊಂದು ನಮಗೇನು ಇದು ಒಂದು ವಿಡಿಯೋದಲ್ಲಿ ಅಥವಾ ಏನೋ ಒಂದು ಥ್ಯಾಂಕ್ಸ್ ಹೇಳ್ಬಿಟ್ಟು ಅವ್ರಿಗೆ ಮುಗಿಸೋಕ್ಕಾಗಲ್ಲ. ಈ ಜನ್ಮ ಪೂರ್ತಿ ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್. ಥ್ಯಾಂಕ್ ಯು ಸೋ ಮಚ್, ಐ ಲವ್ ಯು. ನನ್ನಂಥ ಸಾವಿರಾರು ಜೀವನದಲ್ಲಿ ಬದಲಾವಣೆಗಳಾಗಲಿ ಅಂತ ನಾನು ಆ ದೇವಿಗೆ ಬೇಡ್ಕೊಳ್ತೀನಿ. ನಿಮಗೆ ಭಗವಂತ ಇನ್ನೂ ಹೆಚ್ಚು ಆರೋಗ್ಯ ಆಯಸ್ ಕೊಡಲಿ ಅಂತಲೂ ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್ ಸರ್. ನಮಸ್ಕಾರ, ಶ್ರೀನಾಥ್ ಸರ್. ನಮ್ಮ ಊರು, ನಮ್ಮ ತಾಲೂಕು ಬೈಲಂಗುಲ್ ತಾಲೂಕು, ಬೆಳಗಾವಿ ಡಿಸ್ಟಿಕ್ಕು, ಉತ್ತರ ಕರ್ನಾಟಕದವರು. ನಮ್ಮ ಭಾಷೆ ಹೋಗ ನಾನು ಮಾತಾಡ್ತೇನೆ ರೀ, ಯಾಕಂದ್ರೆ ನಮ್ಗೆ ಕಡೆ ಭಾಷೆ ಬರೋದಿಲ್ಲ. ನಮ್ಮ ಭಾಷೆ ಒಳಗೆ ನಮ್ಗೆ ಈ ಕಡೆ ಮಂದಿಗೆ ತಿಳಿತೈತೆ ಹೇಳಿದ್ರೆ. ನಾನು ಬೈಲಂಗುಲಪ್ಪ, ಬೇರೆದವ್ರಿಗೆ ನಿಮ್ಗೆ ಸರ ಈ ಕಡೆ ಮಂದಿ ಸ್ವಲ್ಪ ಕಿವಿ ಕೊಟ್ಟು ಕೇಳಬೇಕು ಈ ಕಡೆ ಉತ್ತರ ಕರ್ನಾಟಕ ಕಡೆ. ಯಾಕಂತಂದ್ರೆ ನಮ್ಮ ಮಂದಿ ಬರೇ ಕಾಮಿಡಿಗೆ ಬ್ಯಾನ್ ಹತ್ತೈತಿ, ಕಾಮಿಡಿ ನೋಡೋದು, ಕಾಮಿಡಿ ವಿಡಿಯೋಸ್ ನೋಡೋದು, ಬರೇ ಧಾರಾವಾಹಿ ನೋಡೋದು, ಸಿನಿಮಾ ಬೇಕಾಗಿಲ್ದಂಥ ಸಿನಿಮಾ ನೋಡೋದು ಎಲ್ಲ ಬಣ್ಣತೈತಿ. ಈ ಒಂದು 10 ನಿಮಿಷ ಇವರು ಒಂದು ಸೆಷನ್ ನೋಡ್ರಿ, ನಾ ಏನೂ ಹೆಚ್ಚಿಗೆ ಹೇಳೋದಿಲ್ಲ. ಯಾಕಂದ್ರೆ ಹೆಚ್ಚಿಗೆ ಹೇಳಿರ ನಂಬೋದಿಲ್ಲ ನಮ್ಮ ಮಂದಿ. ನೀವು ವಿಶ್ವಾಸ ಮಾಡಿ ಒಂದು 20 ನಿಮಿಷ ಟೈಮ್ ಕೊಟ್ಟು ಇವ್ರದ್ದು ಒಂದು ಸೆಕ್ಷನ್ ನೋಡ್ರಿ, ನೋಡ್ರಿ ಅವ್ರ ಕಡೆ ಏನೈತೆ ಟ್ಯಾಲೆಂಟ್, ಅವ್ರಿಗೆ ಅವ್ರ ಬಗ್ಗೆ ನಾ ಯಾಕೆ ಮಾತಾಡತ್ತೀನಿ ಅನ್ನೋದು ನಿಮಗೆ ತಿಳಿಬೇಕಂದ್ರೆ ನೀವೇ ನೋಡಬೇಕು. ಮತ್ತು ಅದ್ರಾಗ ಯಂಗ್ ಜನ್ರೇಷನ್ಗೆ ಹೇಳ್ತೀನಿ, ದಯವಿಟ್ಟು ಇದನ್ನು ನೋಡಿರಿ. ಅದ್ರಾಗ ಮಿಡ್ಲ್ ಕ್ಲಾಸ್ದವ್ರು ಮೊದಲು ನೋಡಿರಿ, ಯಾಕಂದ್ರೆ ಮಿಡ್ಲ್ ಕ್ಲಾಸ್ ನಮ್ಮ ಕಡೆ ಹೆಂಗೆ ಬೆಳಿಬೇಕು, ಯಾಕೆ ಬೆಳಿಬೇಕು ಅನ್ನೋದಕ್ಕೂ ಒಂದು ಸರಳ ವಿಧಾನ ಐತಿ. ಆ ಟೆಕ್ನಿಕ್ಸ್ ಹೇಳ್ತಾರೆ, ಯಾಕೆ ದೈವ ಅಂದ್ರೇನು, ದೇವ್ರು ಅಂದ್ರೇನು, ಮನಸ್ಸು ಅಂದ್ರೇನು, ಮೈಂಡ್ ಅಂದ್ರೇನು. ಇವರು ಒಂದು ಟೈಪ್ ಆಲ್ರೌಂಡ್ರು, ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗೈತೆ. ನಮಗೆ ಅವರು ಫೀಡ್ಬ್ಯಾಕ್ ಕೊಡಕ್ಕೆ ನಮಗೂ ಹೇಳ್ಯಾರಂದ್ರೆ ಅದು ನನ್ನ ಭಾಗ್ಯ ಇರಬೇಕು. ನಮ್ಮ ಸೈಡ್ ಮಂದಿ ಆಗಲಿ, ಕರ್ನಾಟಕದ ಯಾವುದೋ ಮಂದಿ ಯಾವ್ರೋ ಇರಲಿ, ನಮ್ಮ ಮಂದಿ ಅಂತಂದರೆ, ಯಾಕಂದ್ರೆ ನಮ್ಮ ಮಂದಿ ಈ ಟೈಪ್ ವಿಡಿಯೋಸ್ ನೋಡೋದು ಕಡಿಮೆ, ನೋಡ್ತಾರೋ ಬಟ್ ಕಡಿಮೆ ನೋಡ್ತಾರೆ. ಅಲ್ಲಿಗೆ ಅಲ್ಲಿಗೆ ಹೋಗಿ ಅಲ್ಲಿ ಬರ್ತಾರೆ. 100ರಾಗ ಒಂದು 10 ಮಂದಿ ನಾ 100ರಾಗ 1 ಬಾಬು ನೋಡೀನಿ. ನೀವು ನೋಡ್ರಿ, ಲೈಫ್ ಚೇಂಜ್ ಆಕೈತಿ, ನೆಕ್ಕೆ ಆಕೈತಿ, ಅಗ್ದೇ ಚೇಂಜ್ ಆಕೈತಿ. ಬೆರಸ್ ಕಟ್ ಹಾಕ್ತಾರೆ ಮತ್ತು ಎಷ್ಟು ಚೆಂದಾಗಿ ಹೇಳ್ತಾರೆ. ವಿಡಿಯೋ ನೋಡ್ರಿ, ಒಂದು ವಿಡಿಯೋ ನೋಡ್ರಿ, ಹಿಪ್ನೋಟಿಸಮ್ ಅಂದ್ರೇನು, ಮತ್ತು ದೇವ್ರಿಗೆ ಏನು, ದೇವ್ರು ಅಂದರೆ ಯಾರು, ನಾವು ಅಂದರೆ ಯಾರು, ಮತ್ತು ರಾಕ್ಷಸ ಅಂದರೆ ಯಾರು, ಮನಸ್ಸು ಅಂದ್ರೇನು, ಮತ್ತು ನಾವು ಹೆಂಗೆ ರೊಕ್ಕ ಮಾಡಬೇಕು, ರೊಕ್ಕ ಹೆಂಗೆ ಮಾಡ್ಬೇಕಂತ ಅವರು ರೊಕ್ಕದ್ದು ಹೇಳೋದಿಲ್ಲ. ಬಟ್ ರೊಕ್ಕ ಯಾಕೆ ಇರ್ತೈತಿ, ಯಾಕೆ ಬರೋದಿಲ್ಲ, ಯಾಕೆ ದರಿದ್ರ ಹತ್ತೈತಿ, ಯಾಕೆಲ್ಲ ಇವು ಟೆನ್ಷನ್ ಇರ್ತಾವೆ, ಮನುಷ್ಯ ಯಾಕೆ ಎಲ್ಲ ತೊಂದರೆ ಇದಾಕೈತಿ, ಒಬ್ಬೊಬ್ರು ಚಲೋ ಆಗೋರು ಚಲೋನೇ ಆಕೈತಿ, ಒಬ್ಬೊಬ್ರು ಕೆಟ್ಟ ಆಗೋರು ಕೆಟ್ಟ ಆಕೈತಿ, ಯಾಕೆ ಅನ್ನೋದು ಉತ್ತರ ಕೊಟ್ಟರು. ಮೊದ್ಲಕ್ಕೆ ಒಟ್ಟು ಹುಡುಗ ಒಂದು ಸಮಾಧಾನಲೇ ಕುಂತು ಒಂದು 1/2 ತಾಸು 2 ತಾಸು ಕುಂತು ನೋಡ್ರಿ, ನೆಟ್ 2 GB ಇರತೈತೆ ಖಾಲಿ. ಅದ್ರಾಗಲಿ ಇದು ಮಿಡಲ್ ಕ್ಲಾಸ್ದವ್ರಿಗೆ ಮೊದ್ಲು ಹೇಳತ್ತೀನಿ, ನಮ್ಮ ಸೈಡ್ ಮಂದಿ ಕಲೀರಿ, ಕಲ್ಸತ್ತಾರೋ ಗುರುಗಳು. ಈಗ ಯೂಟ್ಯೂಬ್ ತೆಗೆದ್ರೆ ಸಾವಿರಾರು ಗುರುಜಿ, ಮನೆಗೊಬ್ಬ ಗುರುಜಿ ಅದಾನ, ಎಲ್ಲರೂ ಅದಾರ. ಅದ್ರಾಗ ಗದ್ದೆ ಫಿಲ್ಟರ್ ಮಾಡಿ ಹುಡುಕಾಡಿ
ಏಳ್ನೂರು ಎಂಟುನೂರು ಮಂದಿ ವಿಡಿಯೋದಾಗ ಒಬ್ಬರನ್ನ ಲೈಕ್ ಮಾಡಿ ನೋಡಿ ನಾನು ನಂಬೇನಿ, ನೀವು ನಂಬ್ರಿ, ಒಳ್ಳೆಯದಾಗಲಿ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀವಿದ್ಯಾಸೂತ್ರದ ತರಗತಿಗೆ ಸೇರುವ ಮೂಲಕ ಸುಮಾರು 20 ವರ್ಷಗಳಿಂದ ಸದ್ಗುರುವಿಗಾಗಿ ಕಾದಿದ್ದ ನನಗೆ ಆ ತಾಯಿ ಶ್ರೀ ಶ್ರೀನಾಥ್ ಗುರುಜಿಯವರನ್ನು ಕರುಣಿಸಿದ್ದಾರೆ. ಗುರುಗಳು ಶ್ರೀವಿದ್ಯಾಸೂತ್ರದಲ್ಲಿ ಅಡಗಿರುವ ಜ್ಞಾನವನ್ನು ಸರಳವಾಗಿ ಅರ್ಥವಾಗುವಂತೆ ಅಧ್ಯಾತ್ಮ ಮತ್ತು ವಿಜ್ಞಾನವನ್ನು ಸೊಗಸಾಗಿ ಸಮ್ಮಿಲನಗೊಳಿಸಿ ವಿವರಿಸಿದ್ದಾರೆ ಮತ್ತು ಎಲ್ಲ ಅನಗತ್ಯ ಸಂಗತಿಗಳನ್ನು ಸೋಸಿ ಸಾರವನ್ನು ನಮಗೆ ಕರುಣಿಸಿ ಸಾಧನೆಯ ದಾರಿಯನ್ನು ತೋರಿಸಿದ್ದಾರೆ. ಇದು ನಮ್ಮ ಸುಯೋಗವೇ ಸರಿ. ಗುರುಗಳಿಗೆ ಅನಂತ ಧನ್ಯವಾದಗಳು. ನಮಸ್ಕಾರ. ಈ ಆನ್ಲೈನ್ ಕೋರ್ಸಿಗೆ ನಾನು ಸೇರಿಕೊಂಡ್ಮೇಲೆ ನನಗೆ ಒಂದು ಜ್ಞಾನ ಪ್ರಾಪ್ತಿ ಆಯಿತು. ಏನು, ನಾವು ಇದುವರೆಗೆ ಲಲಿತಾ ಸಹಸ್ರನಾಮನ ಕೇಳ್ತಾ ಇದ್ವಿ, ಆದರೆ ಅದನ್ನು ಅದರಲ್ಲಿರ್ತಕ್ಕಂತಹ ಜ್ಞಾನ ಶಕ್ತಿನ ಅರಿವಿರಲಿಲ್ಲ. ಈಗ ಈ ಕ್ಲಾಸ್ ಕೋರ್ಸನ್ನು ಸೇರಿಕೊಂಡ್ಮೇಲೆ ಈ ಲಲಿತಾ ಸಹಸ್ರನಾಮದಲ್ಲಿರ್ತಕ್ಕಂತಹ ಶಕ್ತಿ ಮತ್ತು ಗೂಢಾರ್ಥಗಳು ಏನೇನಿದೆ ಅದೆಲ್ಲ ಒಂದು ಅನುಭವಕ್ಕೆ ಬಂದಿದೆ. ಅದರಲ್ಲಿರ್ತಕ್ಕಂತಹ ಜ್ಞಾನ ಪ್ರಾಪ್ತಿಯಾಗಿದೆ. ಪ್ರಾಪ್ತಿಯಾಗಿದೆ ಅಂತೇಳಿ ತಿಳುವಳಿಕೆ ಬಂದಿದೆ, ಇನ್ನೂ ಪ್ರಾಪ್ತಿ ಆಗಲಿಕ್ಕೆ ಅದು ಅನುಷ್ಠಾನ ಆಗಬೇಕು. ಅನುಷ್ಠಾನ ಆದ ನಂತರ ಅದು ತಿಳುವಳಿಕೆಗೆ ಇನ್ನೂ ಗಾಢವಾಗಿ ಬರ್ತದೆ. ಮತ್ತು ಇದರ ಮುಖಾಂತರ ನಮಗೆ ಒಂದು ಮಂತ್ರ ಸಿದ್ಧಿ ಹೇಗೆ ಮಾಡ್ಕೋಬೇಕು ಅನ್ನುವಂಥ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಿದ್ದೀರಿ. ಈ ಮಾರ್ಗದಲ್ಲಿ ನಡೀಲಿಕ್ಕೆ ಪ್ರೇರಣೆಯನ್ನು ಸಹ ಕೊಟ್ಟಿದ್ದೀರಿ. ಈಗ ಈ ಮಾರ್ಗದಲ್ಲಿ ನಡೆಯೋದಷ್ಟೇ ನಮ್ಮ ಕರ್ತವ್ಯ. ಹಾಗೇ ಈ ಮಂತ್ರ ದೀಕ್ಷೆಯನ್ನು ಸಹ ಕೊಟ್ಟಿದ್ದೀರಿ ನೀವು. ಈ ಇವತ್ತಿನ ಏನು ಒಂದು ಆನ್ಲೈನ್ ಮಂತ್ರ ದೀಕ್ಷೆಯ ಕಾರ್ಯ ಇತ್ತಲ್ಲ, ಇದರಲ್ಲಿ ಬಹಳ ವಿಶಿಷ್ಟವಾದಂತಹ ಅನುಭವಗಳೆಲ್ಲ ಆಯಿತು. ಏನಂತ ಹೇಳಿದ್ರೆ, ಮೊದಲನೇದಾಗಿ ಚಕ್ರಗಳ ಉದ್ದೀಪನೆ ಹೇಗೆ ಆಗುತ್ತೆ ಅಂತ ನೀವು ಮಾಡಿಸಿ ತೋರಿಸಿದ್ದೀರಿ. ಅದನ್ನು ನಮ್ಮ ಅನುಭವಕ್ಕೆ ಬರೋ ಥರ ನೀವು ಮಾಡಿದ್ದೀರಿ. ಇದುವರೆಗೆ ಕೇವಲ ತಿಳುವಳಿಕೆ ಇದ್ದಿದ್ದೇ ಇವತ್ತು ಒಂದು ರೀತಿ ಕಾರ್ಯಗತ ಆಯಿತು ಅನ್ನೋ ರೀತಿಯಲ್ಲಿ ಆದಂತಹ ಅನುಭವ ನಮಗೆ ಆಗಿದೆ. ಮತ್ತು ಈ ನವಾರ್ಣ ಮಂತ್ರವನ್ನು ಉಪದೇಶ ಮಾಡಿದ್ದೀರಿ, ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಸಹ ಹೇಳಿದ್ದೀರಿ. ಗುರುಮುಖೇನ ಕಲಿತಿದ್ದು, ಹಾಗಾಗಿ ಅದರಿಂದ ಅದರ ಸತ್ವ ನಮಗೆ ಇನ್ನು ಮುಂದೆ ಬರ್ತದೆ, ಅಂದರೆ ನಮ್ಮ ಅನುಭವಕ್ಕೆ ಬರ್ತದೆ. ಇನ್ನು ಅನುಷ್ಠಾನ ಮಾಡೋದಷ್ಟೇ ನಮ್ಮ ಕರ್ತವ್ಯ. ಈ ರೀತಿ ಅನುಷ್ಠಾನ ಮಾಡಲಿಕ್ಕೆ ಏನು ಪ್ರೇರಣೆ ಮಾಡಿದಿರಿ, ಅದಕ್ಕೋಸ್ಕರ ನಿಮಗೆ ಅನಂತ ವಂದನೆಗಳು. ಜೈ ಗುರುದೇವ್. ಕಳೆದ 12 ದಿವಸಗಳಿಂದ ಶ್ರೀ ಲಲಿತಾ ಸಹಸ್ರನಾಮದ ಸರಿಯಾದ ಅನುಷ್ಠಾನ ಹಾಗೂ ಅದರಲ್ಲಡಗಿದ ಶ್ರೀವಿದ್ಯಾ ಸೂತ್ರವನ್ನು ನಮಗೆ ನೀವು ತಿಳಿಸಿದ ಪರಿಯಂತೂ ಅತಿ ಅದ್ಭುತ. ಅದರ ಪ್ರತಿಯೊಂದು ಪದವನ್ನು ತುಂಬ ಚೆನ್ನಾಗಿ ನಮಗೆ ಅರ್ಥವಾಗುವಂತೆ ವಿವರಿಸಿದ್ದು ಮಾತ್ರವಲ್ಲ, ನಮಗೆ ಕಷ್ಟಕರವಾದುದನ್ನು ಕೂಡ ನಾವು ಇಷ್ಟಪಟ್ಟು ಮಾಡಬಹುದು ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ನಮಗೆ ಹೇಳಿಕೊಟ್ಟಿದ್ದೀರಿ. ಶ್ರೀವಿದ್ಯಾ ಸೆಷನ್ ಶುರುವಾಗಿ ಆದಾಗಿನಿಂದಲೂ ಮುಕ್ತಾಯದವರೆಗೂ ನಾವೆಲ್ಲರೂ ಒಂದು ಆ ತಾಯಿಯ ಒಂದು ದಿವ್ಯಾನುಭೂತಿಯ ತರಂಗದ ಒಳಗೆ ನಾವಿದ್ದೇವೆ ಅನ್ನುವಂತಹ ಭಾವಸ್ಫುರಣ ಆಗಲು ಕಾರಣವೇ ಬಹುಶಃ ನಿಮ್ಮ ಸಾಧನೆಯ ಶಕ್ತಿ ಅಂತಲೇ ನನ್ನ ಅನಿಸಿಕೆ. ನಿಮ್ಮಿಂದ ನಾವು ಪಡೆದ ದೀಕ್ಷೆಯ ಅನುಭವವಂತೂ ಅತಿ ಅಪೂರ್ವ ಅನುಭವವೇ ಅವರ್ಣನೀಯ ಅಂತ ಹೇಳಿ ನನ್ನ ಅನಿಸಿಕೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಹೊರಗಿನ ವೇಷಭೂಷಣಗಳಿಂದ ಮಹಾತ್ಮರು ಅನಿಸಿಕೊಳ್ಳುವ ವೇಷಧಾರಿಗಳ ನಡುವೆಯೂ ಹೊರಗಿನಿಂದ ನಿರಾಡಂಬರತೆ ಸರಳತೆಯೊಂದಿಗೆ ತನ್ನ ಒಳಗಿನ ಸಾಧನಾಶಕ್ತಿಯ ನಿಧಿಯಿಂದ ನಿಮ್ಮ ಜ್ಞಾನ ಭಂಡಾರವನ್ನೇ ನಮಗೆ ಧಾರೆಯೆರೆದು ನಮ್ಮೆಲ್ಲರನ್ನು ಜ್ಞಾನದ ಧ್ಯಾನದ ಸಾಧನೆಯ ದಿವ್ಯ ಹಾದಿಯನ್ನು ತೋರುವ ಮುಖಾಂತರ ತಾಯಿ ಜಗನ್ಮಾತೆಯ ಮಡಿಲನ್ನು ಸುಲಭವಾಗಿ ಹೇಗೆ ಪಡೆಯಬಹುದು ಅನ್ನುವ ದಿವ್ಯ ಮಾರ್ಗದರ್ಶನ ಮಾಡಿದ ನಮ್ಮ ಪೂಜ್ಯ
ಗುರುಗಳಾದ ಶ್ರೀ ಶ್ರೀನಾಥ್ ಶೆಟ್ಟಿ ಅವರಿಗೆ ತುಂಬ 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 ಧನ್ಯವಾದಗಳು. ಜಯ ಗುರುದೇವ. ನಮಸ್ತೆ ಶ್ರೀನಾಥ್ ಸರ್, ನಾನು ಬೆಂಗಳೂರಿಂದ ಜಗದೀಶ್ ಅಂತ. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರೋಗ್ರಾಮ್ ನೋಡಿ ನೋಡಿ ಸ್ವಲ್ಪ ಮಟ್ಟಿಗೆ ಇದಾಗಿದ್ದೇನೆ. ಶ್ರೀ ವಿದ್ಯಾಸೂತ್ರದಿಂದ ನನಗೆ ಅತಿ ಸುಲಭವಾಗಿ ತಾಯಿ ಲಲಿತಾ ಮಾತೆಯನ್ನು ಇಷ್ಟು ಪ್ರೀತಿಯಿಂದ ನನ್ನ ತಾಯಿಯ ಮಾತೃವಾತ್ಸಲ್ಯವನ್ನು ಪಡೆದಿದ್ದೇನೆ. ಇದೆಲ್ಲ ನಿಮ್ಮಿಂದ ಆಗಿದ್ದು. ಇಷ್ಟು ಸುಲಭವಾಗಿ ಅತಿ ಸರಳವಾಗಿ ವಿವರಿಸಿ ತಾಯಿಯ ಪ್ರೀತಿಯನ್ನು ಕನೆಕ್ಟ್ ಮಾಡಿಸಿದ್ದೀರಾ. ಪ್ರೀತಿಯೇ ತುಂಬ ತುಂಬ ಖುಷಿಯಾಗುತ್ತೆ. ಧನ್ಯವಾದಗಳು.